नमस्कार केसी न्यूज के स्वागत मदलगे न्यूज हेडलाइंस जिले खासगी आस्पत्र आक्सीजन कोरते उंटाद बेन्नल्ले आक्सीजन संग्रह हागू बळके बग्गे निगा वहिसलु रचिसलागिदे जिला मट्टद समिति जिले एल्ला आरोग्य संस्थेगळिगे आक्सीजन यावुदे तडे इल्लदे तलुपिसुव निट्टिनल्ली आक्सीजन वार रूम सज्जुगोंडिदे एंदु जिलाधिकारी डॉक्टर डी सजित बाबू कासरगोड होसबस निल्दाण समीपद रस्तेगे नडेसलायितु डामरीकरण नगरसभा मुंदाळत्वदल्लि नडेयितु दुरस्ति कार्य जिले में लॉकडाउन कठिन जारी पोलिस हर साहस अनगत्य पोलिस क्लास जिले 75 सर्कल ब्यारिकेड बलसी पोलिस बिगी सर्पगावल कांजंगाड सिविल डिफेंस रीटेक कांजंगाड सिविल डिफेंस तड़ीतु अणुमुक्त कार्य कोविड महामारिया करुणाजनक स्थित नृत्य अनावरणगे कण्णूर नाट्य शालिया नर्तकियर कोविड बग्गे एचरिके इंदिरलु संदेश वार्तेगळु विवरवागि ಜಿಲ್ಲೆಯ ಖಾಸಗಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಕೊರತೆ ಉಂಟಾದ ಬೆನ್ನಲ್ಲೇ ಆಕ್ಸಿಜನ್ ಸಂಗ್ರಹ ಹಾಗೂ ಅದರ ಬಳಕೆಯ ಬಗ್ಗೆ ನಿಗಾ ವಹಿಸಲು ಜಿಲ್ಲಾ ಮಟ್ಟದ ಸಮಿತಿ ರಚಿಸಲಾಗಿದೆ ಜಿಲ್ಲೆಯ ಎಲ್ಲ ಆರೋಗ್ಯ ಸಂಸ್ಥೆಗಳಿಗೆ ಆಕ್ಸಿಜನ್ ಯಾವುದೇ ಅಡೆತಡೆ ಇಲ್ಲದೆ ತಲುಪಿಸುವ ನಿಟ್ಟಿನಲ್ಲಿ ಆಕ್ಸಿಜನ್ ವಾರ್ ರೂಮ್ ಸಜ್ಜುಗೊಂಡಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಡಿ ಸಜಿತ್ ಬಾಬು ತಿಳಿಸಿದ್ದಾರೆ ಜಿಲ್ಲೆಯ ಖಾಸಗಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಕೊರತೆ ಉಂಟಾದ ಬೆನ್ನಲ್ಲೇ ಆಕ್ಸಿಜನ್ ಸಂಗ್ರಹ ಹಾಗೂ ಅದರ ಬಳಕೆಯ ಮೇಲ್ನೋಟ ವಹಿಸಲು ಜಿಲ್ಲಾ ಮಟ್ಟದ ಸಮಿತಿ ರಚಿಸಲಾಗಿದೆ ಜಿಲ್ಲೆಯ ಎಲ್ಲ ಆರೋಗ್ಯ ಸಂಸ್ಥೆಗಳಿಗೆ ಆಕ್ಸಿಜನ್ ಯಾವುದೇ ಅಡೆತಡೆ ಇಲ್ಲದೆ ತಲುಪಿಸುವ ನಿಟ್ಟಿನಲ್ಲಿ ಆಕ್ಸಿಜನ್ ವಾರ್ ರೂಮ್ ಸಜ್ಜುಗೊಂಡಿದೆ ಕಾಂಜಂಗಾಡು ವಿಜ್ಞಾನ ಉದ್ಯಾನದ ಡಿಪಿಎಂಎಸ್ ಯೂನಿಟ್ನ 24 ತಾಸುಗಳು ಆಕ್ಸಿಜನ್ ವಾರ್ ರೂಮ್ ಕಾರ್ಯನಿರ್ವಹಿಸಲಿದೆ ಎಂದು ಜಿಲ್ಲಾ ಪೆಡುಗು ನಿವಾರಣಾ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಜಿಲ್ಲಾಧಿಕಾರಿ ಡಾಕ್ಟರ್ ಡಿ ಸಜಿತ್ ಬಾಬು ತಿಳಿಸಿದ್ದಾರೆ ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಹೆಚ್ಚುವರಿ ದಂಡನಾಧಿಕಾರಿ ಜಿಲ್ಲಾ ವೈದ್ಯಾಧಿಕಾರಿ ಜಿಲ್ಲೆ ಉದ್ದಿಮೆ ಕೇಂದ್ರ ಪ್ರಬಂಧಕರು ಇರಲಿದ್ದಾರೆ ಈ ಸದಸ್ಯರು ಸಹಿತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಲಯ ಕಂದಾಯ ಅಧಿಕಾರಿ ವಾರ್ ರೂಮ್ನ ನೋಡಲ್ ಅಧಿಕಾರಿಗಳಾಗಿದ್ದಾರೆ ಜಿಲ್ಲಾ ವೈದ್ಯಾಧಿಕಾರಿ ವಾರ್ ರೂಮ್ನ ಸುಗಮ ಕಾರ್ಯಚಟುವಟಿಕೆಗಳಿಗೆ ಬೇಕಿರುವ ಸಿದ್ಧತೆಯನ್ನು ಮಾಡಲಿದ್ದಾರೆ ಜಿಲ್ಲಾ ಎಸ್ಪಿ ವಲಯ ಕಂದಾಯ ಅಧಿಕಾರಿ ಸಿಬ್ಬಂದಿಯ ನೇಮಕ ನಡೆಸಲಿದ್ದಾರೆ ಡಾಟಾ ಎಂಟ್ರಿಗೆ ಬೇಕಿರುವ ಶಿಕ್ಷಕರನ್ನು ಡಿಡಿ ನೇಮಿಸಲಿದೆ ನ್ಯೂಸ್ ಬ್ಯೂರೋ ಕಸರಗೋಡು ಜಿಲ್ಲಾ ಪಂಚಾಯತ್ ಸ್ಥಳೀಯಾಡಳಿತ ಸಂಸ್ಥೆಗಳ ಸಹಕಾರದೊಂದಿಗೆ ಚಟ್ಟಂಚಾಲನ ಕೈಗಾರಿಕಾ ವಲಯದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಆಕ್ಸಿಜನ್ ಪ್ಲಾಂಟ್ನ ನಿರ್ಮಾಣ ಕ್ರಮಗಳನ್ನು ತ್ವರಿತಗೊಳಿಸಲು ಜಿಲ್ಲಾ ಪಂಚಾಯತ್ ಸಭೆಯಲ್ಲಿ ನಿರ್ಧಾರ ಕೈಗೊಂಡಿದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಹಲವು ಮಹತ್ವದ ನಿರ್ಣಯಗಳನ್ನು ಈ ಸಂದರ್ಭದಲ್ಲಿ ಕೈಗೊಳ್ಳಲಾಗಿದೆ ಜಿಲ್ಲಾ ಪಂಚಾಯತ್ನ ಮುಂದಾಳತ್ವದಲ್ಲಿ ಚಟ್ಟಂಚಾಲನ ಕೈಗಾರಿಕಾ ವಲಯದಲ್ಲಿ ಸ್ಥಳೀಯಾಡಳಿತ ಸಂಸ್ಥೆಗಳೊಂದಿಗೆ ನಿರ್ಮಿಸಲಾಗುತ್ತಿರುವ ಆಕ್ಸಿಜನ್ ಪ್ಲಾಂಟ್ನ ಕ್ರಮಗಳನ್ನು ತ್ವರಿತಗೊಳಿಸಲು ಜಿಲ್ಲಾ ಪಂಚಾಯತ್ನಲ್ಲಿ ನಡೆದಂತಹ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು ಸಭೆಯಲ್ಲಿ ಕೋವಿಡ್ ಪ್ರತಿರೋಧದ ನಿಟ್ಟಿನಲ್ಲಿ 2000 ಆಕ್ಸಿಮೀಟರ್ಗಳನ್ನು ಖರೀದಿಸಲು ನಿರ್ಧರಿಸಲಾಗಿದೆ ಟೆಲಿಮೆಡಿಸಿನ್ ಸೌಲಭ್ಯ ಏರ್ಪಡಿಸಲು ಕೂಡ ತೀರ್ಮಾನ ಕೈಗೊಳ್ಳಲಾಗಿದೆ ಆದ್ರಂ ಯೋಜನೆಯ ಕಟ್ಟಡವನ್ನು ಕೋವಿಡ್ ವಾರ್ಡ್ ಆಗಿ ಪರಿವರ್ತಿಸುವ ನಿಟ್ಟಿನಲ್ಲಿ 8.5 ಲಕ್ಷ ರೂಪಾಯಿಯ ಆಕ್ಸಿಜನ್ ಸೆಕ್ಷನ್ ಲೈನ್ ಸ್ಥಾಪಿಸಲಾಗುವುದು 7.5 ಲಕ್ಷ ರೂಪಾಯಿಯ ವಾಟರ್ ಕನ್ಸೆಕ್ಷನ್ ಎಸ್ಟಿಮೇಟ್ಗೆ ಅಂಗೀಕಾರ ನೀಡಲಾಗಿದೆ ಸ್ಪಿನ್ ಓವರ್ ಯೋಜನೆಗಳಿಗೆ ಅಂಗೀಕಾರ ಯೋಜನೆಯಲ್ಲಿ ಬದಲಾವಣೆ ನಡೆಸಿ ಜಿಲ್ಲಾ ಯೋಜನೆ ಸಮಿತಿಯ ಅಂಗೀಕಾರ ಸಂಬಂಧ ಮೇ 15 ರಂದು ತೀರ್ಮಾನ ಕೈಗೊಳ್ಳಲಾಗುವುದು ಜಿಲ್ಲೆಯ ಡಯಾಲಿಸಿಸ್ ರೋಗಿಗಳಿಗೆ ಉಚಿತ ಡಯಾಲಿಸಿಸ್ ಸೌಲಭ್ಯಕ್ಕಾಗಿ ಡಿಸಿಪಿ ಸಿದ್ಧಗೊಳಿಸಿರುವ ಯೋಜನೆ ಸಂಬಂಧ ಮಾತುಕತೆ ನಡೆಸಿ ಜಿಲ್ಲಾ ಪಂಚಾಯತ್ನ ಪಾಲು ಮಂಜೂರು ಮಾಡಲಾಗುವುದೆಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣ ತಿಳಿಸಿದ್ದಾರೆ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಶಾನವಾಸ್ ಪಾದೂರು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆ ಶಕುಂತಲಾ ಗೀತಾಕೃಷ್ಣ ಸರಿತಾ ಶನೋಜ್ ಚಾಕೋ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಕಾರ್ಯದರ್ಶಿ ಪಿ ನಂದಕುಮಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ನ್ಯೂಸ್ ಬ್ಯೂರೋ ಕಾಸರಗೋಡು ಕಾಸರಗೋಡಿನ ಹೊಸ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡಿರುವ ಉತ್ತರ ಭಾಗದಲ್ಲಿರುವ ರಸ್ತೆಯ ಡಾಮರೀಕರಣ ಪೂರ್ಣಗೊಂಡಿದೆ ಈ ರಸ್ತೆಯು ಕಳೆದ ಕೆಲ ದಿನಗಳಿಂದ ಡಾಮರ್ ಎದ್ದು ಹೋಗಿ ಹೊಂಡಗಳಿಂದ ತುಂಬಿಕೊಂಡು ಸಂಚಾರಕ್ಕೆ ದುಸ್ತರವಾಗಿತ್ತು ಇದೀಗ ನಗರಸಭೆ ಮುಂದಾಳತ್ವ ವಹಿಸಿ ರಸ್ತೆಯ ಡಾಮರೀಕರಣ ಪೂರ್ಣಗೊಳಿಸಿದೆ ಡಾಮರ್ ಎದ್ದು ಹೋಗಿ ಸಂಚಾರ ದುಸ್ತರವಾಗಿದ್ದ ಹೊಸ ಬಸ್ ನಿಲ್ದಾಣದ ಈ ರಸ್ತೆಯನ್ನು ಕಳೆದ ದಿನ ನಗರಸಭೆ ಡಾಮರೀಕರಣಗೊಳಿಸಿತು ಕಾಸರಗೋಡು ಹೊಸ ಬಸ್ ನಿಲ್ದಾಣದಿಂದ ಕೋಟೆಕಣೆ ರಸ್ತೆಗೆ ಹೋಗುವ ಬಳಿ ಡಾಮರು ಮಾಡಲಾಗಿದೆ ಮದೂರು ಪಂಚಾಯತ್ನ ಚೂರಿ ಸಹಿತವಿರುವ ಭಾಗಗಳಿಗೆ ಪೇಟೆಯಿಂದ ಸುಲಭವಾಗಿ ತಲುಪಲಿರುವ ರಸ್ತೆಯಾಗಿದೆ ಇದು ಈ ಭಾಗದಲ್ಲಿ ಹಲವು ವ್ಯಾಪಾರ ಸಂಸ್ಥೆಗಳು ಇಗರ್ಜಿ ಖಾಸಗಿ ಆಸ್ಪತ್ರೆ ಮದುವೆ ಮಂಟಪ ಎಂಬಿವುಗಳಿವೆ 26,40,000 ರೂಪಾಯಿಗಳನ್ನು ವ್ಯಯಿಸಿ ಡಾಮರು ನಡೆಸಲಾಗಿದೆ ರಸ್ತೆಯ ಕೊನೆ ಹಂತದ ಕಾಮಗಾರಿ ಮುಂದಿನ ದಿನಗಳಲ್ಲಿ ನಡೆಸಲಾಗುವುದೆಂದು ನಗರಸಭಾ ಅಧ್ಯಕ್ಷ ಅಡ್ವೊಕೇಟ್ ವಿಎಂ ಮುನೀರ್ ಹೇಳಿದರು ಕಾಸರಗೋಡು ನಗರಸಭೆಯಲ್ಲಿ ಹೊಸ ಆಡಳಿತ ಮಂಡಳಿ ಅಧಿಕಾರ ವಹಿಸಿಕೊಂಡ ಬಳಿಕ ಪೇಟೆಯ ವಿವಿಧ ರಸ್ತೆಗಳ ದುರಸ್ತಿ ಕಾರ್ಯ ನಡೆಯುತ್ತಿದೆ ಹಲವೆಡೆ ಬೀದಿ ದೀಪಗಳನ್ನು ಸಹ ಸರಿಪಡಿಸಲಾಗುತ್ತಿದೆ ಕಾಸರಗೋಡು ನಗರಸಭೆಯಲ್ಲಿ ಮೂಲಭೂತ ಸೌಕರ್ಯಕ್ಕೆ ಪ್ರಾಮುಖ್ಯ ನೀಡಿರುವ ಕಾರ್ಯಚಟುವಟಿಕೆಗಳಿಗೆ ಮುಂದಾಳತ್ವ ವಹಿಸುತ್ತಿರುವುದಾಗಿ ವಿಎಂ ಮುನೀರ್ ಹೇಳಿದರು ನ್ಯೂಸ್ ಬ್ಯೂರೋ ಕಾಸರಗೋಡು
ಕಾಸರಗೋಡು ಜಿಲ್ಲೆಯಲ್ಲಿ ಲಾಕ್ಡೌನ್ ಕಠಿಣವಾಗಿ ಜಾರಿಗೊಳಿಸಲು ಪೊಲೀಸರು ಹರಸಾಹಸ ಪಡುತ್ತಿದ್ದಾರೆ. ಜಿಲ್ಲೆಯ 75% ಸರ್ಕಲ್ಗಳಲ್ಲಿ ಬ್ಯಾರಿಕೇಡ್ ಬಳಸಿ ಪೊಲೀಸರು ಬಿಗಿ ಸರ್ಪಗಾವಲು ಕಾಯುತ್ತಿದ್ದಾರೆ. ಜೊತೆಗೆ ಬೈಕ್ ಗಸ್ತು ತಿರುಗುವಿಕೆ ಕೂಡ ನಡೆಸಲಾಗುತ್ತಿದೆ. ಈ ಕುರಿತು ಒಂದು ವರದಿ. ಕಾಸರಗೋಡು ಜಿಲ್ಲೆಯಲ್ಲಿ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳ ಸಹಿತ 75% ಸರ್ಕಲ್ಗಳಲ್ಲಿ ಬ್ಯಾರಿಕೇಡ್ ಬಳಸಿ ಪೊಲೀಸರು ಕಾವಲು ಕಾಯುತ್ತಿದ್ದಾರೆ. ಚೆಕ್ಪಾಯಿಂಟ್ಗಳಲ್ಲಿ ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ ಬಳಿಕ ಮಾತ್ರವೇ ಅನಿವಾರ್ಯವಾಗಿ ತೆರಳಬೇಕಾದಂತಹ ಪ್ರಯಾಣಿಕರಿಗೆ ಮುಂದೆ ಸಾಗಲು ಬಿಡುತ್ತಿದ್ದಾರೆ. ಅನಗತ್ಯವಾಗಿ ರಸ್ತೆಗಿಳಿದವರಿಗೆ ಪೊಲೀಸರು ವಿಷಯವನ್ನು ಮನದಟ್ಟು ಮಾಡಿಸಿ ಮರಳಲು ಹೇಳುತ್ತಿದ್ದಾರೆ. ಲಾಕ್ಡೌನ್ ಕಠಿಣವಾಗಿ ಜಾರಿಗೊಳಿಸಲು 48 ಬೈಕ್ಗಳ ಗಸ್ತು ತಿರುಗುವಿಕೆ, ಮಹಿಳೆಯರು ಮಾತ್ರವಿರುವ 7 ಬೈಕುಗಳಲ್ಲೂ ಗಸ್ತು ತಿರುಗುವಿಕೆ ನಡೆಸಲಾಗುತ್ತಿವೆ. 51 ಮೊಬೈಲ್ ಪೆಟ್ರೋಲಿಂಗ್ ಎಂಬಿವುಗಳನ್ನು ನಡೆಸಲಾಗುತ್ತಿದೆ. ಬೈಕ್ಗಳಲ್ಲಿ ಗಸ್ತು ತಿರುಗುವುದರ ಮೂಲಕ ಮುಖ್ಯವಾಗಿ ಕ್ವಾರಂಟೈನ್ನಲ್ಲಿರುವವರನ್ನು ನಿರೀಕ್ಷೆ ಮಾಡಲಾಗುತ್ತಿದೆ. ಗಡಿಭಾಗಗಳಲ್ಲಿ ಹೊರರಾಜ್ಯದಿಂದ ಬರುವವರನ್ನು ಆರ್ಟಿಪಿಸಿಆರ್ ಟೆಸ್ಟ್ ರಿಪೋರ್ಟ್ ಜಾಗೃತಾ ಪೋರ್ಟಲ್ಗಳ ನೋಂದಾವಣೆ ಪರಿಶೀಲನೆಗೈದ ಬಳಿಕ ರಾಜ್ಯದೊಳಗೆ ಆಗಮಿಸಲು ಅನುಮತಿ ನೀಡಲಾಗುತ್ತಿದೆ. ಕಂಟೈನ್ಮೆಂಟ್ ವಲಯಗಳಿಂದ ಒಳ ಹಾಗೂ ಹೊರ ಹೋಗಲು ಯಾರಿಗೂ ಅನುಮತಿ ಇಲ್ಲ. ಈ ಮಧ್ಯೆ ಪ್ರಯಾಣಿಕರಿಗೆ ಪೊಲೀಸರು ಆನ್ಲೈನ್ ಮೂಲಕ ಪಾಸು ನೀಡುತ್ತಿದ್ದಾರೆ. ಅಗತ್ಯ ಪ್ರಯಾಣಿಕರಿಗೆ ಮಾತ್ರ ಈ ಪಾಸ್ಗಳನ್ನು ಒದಗಿಸಲಾಗುತ್ತಿದೆ. ಜಿಲ್ಲೆಯಲ್ಲಿ ಮೊದಲ ದಿನ 4,000ಕ್ಕಿಂತಲೂ ಹೆಚ್ಚು ಮಂದಿ ಪಾಸ್ಗಳಿಗಾಗಿ ಅರ್ಜಿ ಸಲ್ಲಿಸಿದ್ದರು. ಆದರೆ ಈ ಪೈಕಿ ಬಹುಪಾಲು ಮಂದಿಗೆ ಪಾಸ್ ನೀಡಿಲ್ಲ. ತುರ್ತು ಸೇವಾ ವಿಭಾಗದ ಗುರುತಿನ ಚೀಟಿ ಇಲ್ಲದವರಿಗೆ, ಮನೆ ಕೆಲಸ ಕಾರ್ಮಿಕರಿಗೆ ಎಂಬಿವರಿಗೆ ಆನ್ಲೈನ್ ಆಗಿ ಅರ್ಜಿ ಸಲ್ಲಿಸಬಹುದು. ಆದರೆ ಹಲವರು ಅನಗತ್ಯವಾಗಿ ಅರ್ಜಿ ಸಲ್ಲಿಸಿದ್ದಾರೆಂಬುದು ಪೊಲೀಸರ ನಿಗಮನ. ಆದ್ದರಿಂದ ಸರಿಯಾದ ಪರಿಶೀಲನೆಯ ಬಳಿಕ ಪಾಸ್ ಅನುಮತಿಸಲಾಗುವುದು. ಕೋವಿಡ್ ಸೋಂಕು ತೀವ್ರವಾಗಿ ಹರಡುತ್ತಿರುವುದರಿಂದ ಮೇ 16ರವರೆಗೆ ರಾಜ್ಯದಲ್ಲಿ ಲಾಕ್ಡೌನ್ ಜಾರಿಯಲ್ಲಿದೆ. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೋವಿಡ್ ಪ್ರತಿರೋಧ ಕಾರ್ಯಚಟುವಟಿಕೆಯ ಅಂಗವಾಗಿ ಕಾಂಜಂಗಾಡ್ ಸಿವಿಲ್ ಡಿಫೆನ್ಸ್ ತಂಡವು ಗುರುವಾನಂದದಲ್ಲಿರುವ CFLTC ಕೇಂದ್ರವನ್ನು ಅಣುಮುಕ್ತಗೊಳಿಸಿದವು. ಕೋವಿಡ್ ಸೋಂಕು ಹರಡಿದ ಆರಂಭದ ಹಂತದಿಂದಲೂ ಸಿವಿಲ್ ಡಿಫೆನ್ಸ್ ಈ ರೀತಿಯ ಮಾದರಿ ಕಾರ್ಯ ನಡೆಸಿಕೊಂಡು ಬರುತ್ತಿವೆ. ಜಿಲ್ಲೆಯಲ್ಲಿ ಕೋವಿಡ್ ಸೋಂಕಿತರು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಪ್ರತಿರೋಧ ಚಟುವಟಿಕೆಗಳನ್ನು ತೀವ್ರಗೊಳಿಸುತ್ತಿದೆ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆ. ಕೋವಿಡ್ನ ಈ ಸಂಕಷ್ಟ ಸಂದರ್ಭದಲ್ಲಿ ಕಾಂಜಂಗಾಡ್ನ ಸಿವಿಲ್ ಡಿಫೆನ್ಸ್ ತಂಡಗಳು ಸಹ ಮಾದರಿ ಕಾರ್ಯವನ್ನು ನಡೆಸುತ್ತಿವೆ. ಸ್ಟೇಷನ್ ಆಫೀಸರ್ನ ನಿರ್ದೇಶ ಪ್ರಕಾರ ಸಿವಿಲ್ ಡಿಫೆನ್ಸ್ ತಂಡಗಳು ಸೇರಿ ಗುರುವಾರದ CFLTC ಕೇಂದ್ರಗಳನ್ನು ಅಣುಮುಕ್ತಗೊಳಿಸಿದವು. ಕಿರಣ್, ಮನೋಜ್, ರಾಜೇಶ್, ಪ್ರದೀಪ್, ಅತುಲ್, ಹರಿಪ್ರಸಾದ್, ವಿಷ್ಣು ಪ್ರಸಾದ್, ಅಕ್ಷಯ್ ಮುಂತಾದವರು ಸೇವೆಗಳಲ್ಲಿ ಪಾಲ್ಗೊಂಡರು. ನ್ಯೂಸ್ ಬ್ಯೂರೋ ಕಾಸರಗೋಡು. ನೀಲೇಶ್ವರ ನಗರಸಭಾ ವ್ಯಾಪ್ತಿಯಲ್ಲಿ ಕೋವಿಡ್ ಚಟುವಟಿಕೆಗಳನ್ನು ಏಕೀಕರಿಸಲು ಯೋಜನೆ ರೂಪಿಸಲಾಗಿದೆ. ಇದಕ್ಕಾಗಿ ನಗರಸಭಾಧ್ಯಕ್ಷ ಟಿವಿ ಶಾಂತಾರವರ ಅಧ್ಯಕ್ಷತೆಯಲ್ಲಿ ಸೇರಿದ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ನೀಲೇಶ್ವರದ ನಗರಸಭಾ ವ್ಯಾಪ್ತಿಯಲ್ಲಿ ಕೋವಿಡ್ ಪ್ರತಿರೋಧ ಚಟುವಟಿಕೆಗಳನ್ನು ಏಕೀಕರಿಸಲು ಸರ್ಕಾರ ನಿಯುಕ್ತಿಗೊಳಿಸಿದ ನೋಡಲ್ ಆಫೀಸರ್ ಆರ್ ರಂಜಿತ್ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. 6 ಆಕ್ಸಿಜನ್ ಬೆಡ್ ಸಹಿತ ಸಜ್ಜುಗೊಳಿಸಿದ ಪಾಲತಡ CFLTCಗೆ ಹೊರತಾಗಿ ಮತ್ತೊಂದು ಡೊಮಿಸಿಲರಿ ಕೇರ್ ಸೆಂಟರ್ ಅನ್ನು ಪೇಟೆಯಲ್ಲಿ ತುರ್ತಾಗಿ ಆರಂಭಿಸಲಾಗುವುದೆಂದು ನಗರಸಭಾಧ್ಯಕ್ಷೆ ಟಿವಿ ಶಾಂತಾ ಹೇಳಿದ್ದಾರೆ. ತುರ್ತು ಸಂದರ್ಭದಲ್ಲಿ ಜನರನ್ನು ಸಂಪರ್ಕಿಸಲು ದಿನದ 24 ಗಂಟೆಗಳ ಕಾರ್ಯವು ಕಾರ್ಯನಿರ್ವಹಿಸುವ ಹೆಲ್ಪ್ ಡೆಸ್ಕ್ ಇದೆ. ಸಕ್ರಿಯ ಕಾರ್ಯಕರ್ತರನ್ನೊಳಗೊಂಡ ರ್ಯಾಪಿಡ್ ರೆಸ್ಪಾಂಡ್ ಟೀಮ್ಗಳನ್ನು ವಾರ್ಡ್ ಮಟ್ಟದಲ್ಲಿ ಸಜ್ಜುಗೊಳಿಸಲಾಗಿದೆ. ಪೇಟೆಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ನ ಮುಂದಾಳತ್ವದಲ್ಲಿ ಆರೋಗ್ಯ ಸ್ಕ್ವಾಡ್ ಹಾಗೂ ಪೊಲೀಸ್ ವಿಭಾಗ ಕಠಿಣ ತಪಾಸಣೆ ನಡೆಸುತ್ತಿದೆ. ಇದರ ಹೊರತಾಗಿ ವಾರ್ಡ್ ಮಟ್ಟದ ಜಾಗೃತಾ ಸಮಿತಿಗಳು, ಮಾಶ್ ಯೋಜನೆಯ ಶಿಕ್ಷಕರು ಚಟುವಟಿಕೆಗಳನ್ನು ಸೂಕ್ತವಾಗಿ ನಡೆಸುತ್ತಿದ್ದಾರೆ ಎಂದು ಸಭೆ ಅವಲೋಕನ ನಡೆಸಿತು. ಕೊರೋನಾ ಕೋರ್ ಸಮಿತಿ ಸಭೆಯಲ್ಲಿ ನಗರಸಭಾಧ್ಯಕ್ಷೆ ಟಿವಿ ಶಾಂತಾ ಅಧ್ಯಕ್ಷತೆ ವಹಿಸಿದರು. ಉಪಾಧ್ಯಕ್ಷ ಪಿಪಿ ಮೊಹಮ್ಮದ್ ರಾಫಿ, ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಟಿವಿ ಲತಾ, ನೋಡಲ್ ಆಫೀಸರ್ ಆರ್ ರಂಜಿತ್, ಸೆಕ್ಟ್ರಲ್ ಮ್ಯಾಜಿಸ್ಟ್ರೇಟ್ ಟಿ ಸುಜಿತ್, ನಗರಸಭಾ ಕಾರ್ಯದರ್ಶಿ ಸಿಕೆ ಶಿವಜಿ, ನಗರಸಭಾ ಹೆಲ್ತ್ ಇನ್ಸ್ಪೆಕ್ಟರ್ ಪ್ರಕಾಶ್ ಮೊದಲಾದವರು ಸಭೆಯಲ್ಲಿ ಭಾಗಿಯಾದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೋವಿಡ್ ಎಂಬ ಮಹಾಮಾರಿಯ ಕರುಣಾಜನಕ ಸ್ಥಿತಿಯನ್ನು ನೃತ್ಯದಿಂದ ಅನಾವರಣ ಮಾಡುತ್ತಿದ್ದಾರೆ ಕಣ್ಣೂರು ನಾಟ್ಯಶಾಲೆಯ ಈ ನರ್ತಕಿಯರು. ಕೋವಿಡ್ ಹೇಗೆ ಸಮೂಹಕ್ಕೆ ವಿಷದ ರೀತಿಯಲ್ಲಿ ಪರಿಣಮಿಸಿದೆ ಹಾಗೂ ಅದು ಉಂಟು ಮಾಡುವ ದುರಂತಗಳ ಬಗ್ಗೆ, ಜೊತೆಗೆ ಮುಂಜಾಗರೂಕತೆ ಕೈಬಿಡಬಾರದೆಂಬ ಸಂದೇಶವನ್ನು ಸಾರುತ್ತಿದೆ ಈ ನೃತ್ಯ ಪ್ರಕಾರ. ಕೋವಿಡ್ ಎಂಬ ಮಹಾಮಾರಿಯಿಂದಾದ ಕರುಣಾಜನಕ ಸ್ಥಿತಿಯನ್ನು ಪದ್ಯದ ಸಾಲುಗಳಿಂದಲೂ ನೃತ್ಯದಿಂದಲೂ ಅನಾವರಣ ಮಾಡುತ್ತಿದ್ದಾರೆ ಕಣ್ಣೂರು ನಾಟ್ಯಶಾಲೆಯ ನರ್ತಕಿಯರು. ಕೋವಿಡ್ ಎಂಬ ವಿಷ ಮಾನವ ಸಮೂಹಕ್ಕೆ ಉಂಟು ಮಾಡಿದ ದುರಂತಗಳನ್ನು ಸಾರ್ವಜನಿಕರಿಗೆ ತಲುಪಿಸಿ ಮುಂಜಾಗರೂಕತೆ ಹಾಗೂ ಎಚ್ಚರಿಕೆ ಕೈಬಿಡಬಾರದೆಂಬ ಸಂದೇಶವನ್ನು ನೃತ್ಯಗಳಿಂದ ಸಾರುತ್ತಿದ್ದಾರೆ ಇವರು. ಪಾಟುಣಿ ಮಾತಿ ಅಮ್ಮಿಯ ಪಾಲಿನಾಯಿ ನುಡಯುನ್ನು ಪೈರಲ್ಲಿ
ಕಾಸರಗೋಡು ಜಿಲ್ಲೆ ಸಾಂಸ್ಕೃತಿಕ ಕಾರ್ಯಕರ್ತ ಕೆಪಿ ನಾರಾಯಣ್ ರಚಿಸಿರುವ ಜಾಯ್ ಸಾಲು ರಚಿಸಿ ಕುಂಜಕೃಷ್ಣ ಹಾಡಿರುವ ಪದ್ಯಕ್ಕೆ ನೃತ್ಯ ಮಾಡಿದ್ದು ಖ್ಯಾತ ನರ್ತಕಿ ಕವಿತಾ ಜಯನ್ ಕಣ್ಣೂರು. ಕ್ಯಾಮರಾ ಎಡಿಟಿಂಗ್ ಜಿ ಕುಟನ್ ಪೇರಳ ನಿರ್ವಹಿಸಿದ್ದಾರೆ. ನೋವಿನ ಹೂಗಳು ಎಂಬ ಅರ್ಥ ಬರುವ ಈ ನೃತ್ಯ ಕಾರ್ಯಕ್ರಮದಲ್ಲಿ ಮೇಘ, ಹೃದಯ, ವೈಗ, ವಾಣಿ, ದೇವಿಕಾ, ನೈಹ್ಯ ಮೊದಲಾದವರು ಭಾಗಿಯಾದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೊನೆಗೆ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಜಿಲ್ಲೆಯ ಖಾಸಗಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಕೊರತೆ ಉಂಟಾದ ಬೆನ್ನಲ್ಲೇ ಆಕ್ಸಿಜನ್ ಸಂಗ್ರಹ ಹಾಗೂ ಬಳಕೆಯ ಬಗ್ಗೆ ನಿಗಾ ವಹಿಸಲು ರಚಿಸಲಾಗಿದೆ ಜಿಲ್ಲಾ ಮಟ್ಟದ ಸಮಿತಿ. ಜಿಲ್ಲೆಯ ಎಲ್ಲ ಆರೋಗ್ಯ ಸಂಸ್ಥೆಗಳಿಗೆ ಆಕ್ಸಿಜನ್ ಯಾವುದೇ ತಡೆ ಇಲ್ಲದೆ ತಲುಪಿಸುವ ನಿಟ್ಟಿನಲ್ಲಿ ಆಕ್ಸಿಜನ್ ವಾರ್ ರೂಮ್ ಸಜ್ಜುಗೊಂಡಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಡಿ ಸಜಿತ್ ಬಾಬು. ಕಾಸರಗೋಡು ಹೊಸ ಬಸ್ ನಿಲ್ದಾಣ ಸಮೀಪದ ರಸ್ತೆಗೆ ನಡೆಸಲಾಯಿತು ಡಾಮರೀಕರಣ. ನಗರಸಭಾ ಮುಂದಾಳತ್ವದಲ್ಲಿ ನಡೆಯಿತು ದುರಸ್ತಿ ಕಾರ್ಯ. ಜಿಲ್ಲೆಯಲ್ಲಿ ಲಾಕ್ಡೌನ್ ಕಠಿಣವಾಗಿ ಜಾರಿಗೊಳಿಸಲು ಪೊಲೀಸರಿಂದ ನಡೆಯುತ್ತಿದೆ ಹರಸಾಹಸ. ಅನಗತ್ಯವಾಗಿ ತಿರುಗುವವರಿಗೆ ಪೊಲೀಸರಿಂದ ಕ್ಲಾಸ್. ಜಿಲ್ಲೆಯ 75% ಸರ್ಕಲ್ಗಳಲ್ಲಿ ಬ್ಯಾರಿಕೇಡ್ ಬಳಸಿ ಪೊಲೀಸರಿಂದ ಬಿಗಿ ಸರ್ಪಗಾವಲು. ಕಾಂಜಂಗಾಡ್ ಸಿವಿಲ್ ಡಿಫೆನ್ಸ್ ರೀಟೆಕ್. ಕಾಂಜಂಗಾಡ್ ಸಿವಿಲ್ ಡಿಫೆನ್ಸ್ ತಂಡದಿಂದ ನಡೆಯಿತು ಅಣುಮುಕ್ತ ಕಾರ್ಯ. ಕೋವಿಡ್ ಎಂಬ ಮಹಾಮಾರಿಯ ಕರುಣಾಜನಕ ಸ್ಥಿತಿಯನ್ನು ನೃತ್ಯದಿಂದ ಅನಾವರಣಗೊಳಿಸುತ್ತಿದ್ದಾರೆ ಕಣ್ಣೂರು ನಾಟ್ಯಶಾಲೆಯ ನರ್ತಕಿಯರು. ಕೋವಿಡ್ ಬಗ್ಗೆ ಎಚ್ಚರಿಕೆಯಿಂದಿರಲು ಸಂದೇಶ. ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.